ಅವೆಲ್ಲ ನೋಡ್ಬೇಡ ಹೊಟ್ಟೆನೋ ಬರುತ್ತೆ, ಬೇಕಾದ್ರೆ ನೀನು ಕೇಳಕ್ಕೋ. ಓ ಜಯಮ್ಮ, ಕಾಸು ಇಸ್ಕೊಂಡು ಇವ್ನಿಗೆ ಎರಡು ಮೊಟ್ಟೆ ಹಾಕುವ. ಅಯ್ಯೋ ನಿನ್ನ ತಿನ್ನ ಅಣ್ಣ. ಅಣ್ಣ ಡೆಲ್ಲಿ ಅಣ್ಣ ಬರ್ತಾರೆ, ಎಲ್ಲ ಓಡಿ. ಅಣ್ಣ ಡೆಲ್ಲಿ ಅಣ್ಣ ಅವ್ರು ಬರ್ತಾರಂತೆ. ಏನೋ, ನಾನ್ ಚಾಕು ಎಸಿದ್ರೆ ನೀನ್ ಅದನ್ನೇ ಫೋರ್ಕ್ ಮಾಡ್ಕೊಂಡು ತಿನ್ನ ಅಷ್ಟು ಪೊಗರ. ನೀನೇನು ಏರಿಯ ದಾದಾನ? ಹಂಗೆಲ್ಲ ನೋಡ್ಬೇಡ ಗುರು, ಭಯ ಆಗ್ತದೆ. ರೋಪಾಕ್ಬೇಡ, ಮರ್ಯಾದೆ ಹೋಗ್ತದೆ. ಏನ್ ವಿಷಯ? ಸ್ವಲ್ಪ ಸೈಡಿಗೆ ಬಂದ್ರೆ ಹೇಳ್ತೀನಿ ನೋಡಿ. ಏನಯ್ಯ ನಿನ್ ರೋಪು ಏನಿದ್ದು ಸೆಟಪ್? ಏನಿಲ್ಲ, ಪಬ್ಲಿಕ್ ಅಲ್ಲಿ ಒಂದು ರೇಂಜ್ ಕ್ರಿಯೇಟ್ ಮಾಡೋಣ ಅಂತ. ಏನ್ ವಿಷಯ? ಏನಿಲ್ಲ, ನನ್ನ ಫ್ರೆಂಡ್ ಒಂದು ಮನೆ ಕಟ್ಟಿದಾನೆ, ಭಾರಿ ದೊಡ್ಡ ಬಂಗ್ಲೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಅದಕ್ಕೆ ಸ್ವಲ್ಪ ವಾಸ್ತು ಪ್ರಾಬ್ಲಮ್ ಇದೆಯಂತೆ. ಒಂದ್ ಗಣೇಶನ ತಂದಿ ಇಟ್ಟು ಬಿಟ್ರೆ ಕಾಸು ಕೊಟ್ರೆ ಒಂದೇನು ಸಿಟಿಲಿ 100 ವಿಗ್ರಹಗಳು ಸಿಗ್ತಾವಪ್ಪ. ಏ ನಂಗೂ ಗೊತ್ತಪ್ಪ, ಆದ್ರೆ ಕದ್ದಿದ್ ಗಣೇಶ ತುಂಬಾ ಶ್ರೇಷ್ಠ ಅಂತೆ. ದೇವ್ರನ್ನ ಕಿಡ್ನಾಪ್ ಮಾಡ್ಬೇಕು? ದೇವ್ರನ್ನ ಕಿಡ್ನಾಪ್ ಮಾಡ್ಬೇಕು ಗುರು, ಅವನಾದ್ರೂ ಸುಮ್ನಿರ್ತಾನೆ. 5,000 ರೂಪಾಯಿ ಡೀಲ್ ಮಾತಾಡಿ, 2,000 ರೂಪಾಯಿ ಅಡ್ವಾನ್ಸ್ ತಂದ್ಬಿಟ್ಟಿದ್ದೀನಿ. ಬೇಡ ಅನ್ಬೇಡ ಗುರು, ಮೂರೇ ದಿವಸದಲ್ಲಿ ಕೆಲಸ ಆಗ್ಬೇಕು ಗುರು, ನಾ ಬರ್ತೀನಿ. ಕಮಸ್ಬಿಡಪ್ಪ ಗಣೇಶ, ನಿನ್ನ ಕತ್ಕೊಂಡು ಹೋಗ್ತಾ ಇದ್ದೀವಿ. ಮಾಡೋದು